ಹಲೋ ಸ್ಟೂಡೆಂಟ್ಸ್, ತಮಗೆಲ್ಲರಿಗೂ ಸ್ಕೋರ್ ಮೋರ್ ಸೀರೀಸ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಸಮಾಂತರ ಶ್ರೇಣಿ ಅಧ್ಯಾಯದಿಂದ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅಂದರೆ ಏಪ್ರಿಲ್ 2020 ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ಮತ್ತೊಂದು ಸಮಸ್ಯೆ ಸರಳ ವಿಧಾನದಿಂದ ತಿಳಿಸಲು ಪ್ರಯತ್ನ ಮಾಡುತ್ತೇನೆ. ಏಪ್ರಿಲ್ 2020 ಈ ವರ್ಷದಲ್ಲಿ ಸಮಾಂತರ ಶ್ರೇಣಿ ಅಧ್ಯಾಯದಿಂದ 4 ಅಂಕಗಳಿಗೆ 2 ಸಮಸ್ಯೆಗಳನ್ನು ಕೇಳಿದರು. ಅದರಲ್ಲಿ ಯಾವುದಾದರೂ ಒಂದು ಬಿಡಿಸಬೇಕಾಗಿತ್ತು, ಅಂದರೆ 2 ಸಮಸ್ಯೆಗಳಿಂದ ಒಂದು ಆಯ್ಕೆ ಮಾಡಿ ಬಿಡಿಸಬೇಕಾಗಿತ್ತು. ನನ್ನ ಹಿಂದಿನ ವಿಡಿಯೋ ಲೆಸನ್ದಲ್ಲಿ ನಾನು ಒಂದು ಸಮಸ್ಯೆ ಬಿಡಿಸಿದ್ದೇನೆ. ಇವತ್ತು ಬನ್ನಿ ಮತ್ತೊಂದು ಸಮಸ್ಯೆಯ ಪರಿಹಾರವನ್ನು ತಿಳಿದುಕೊಳ್ಳೋಣ. ಪ್ರಶ್ನೆ: ಒಂದು ಸಮಾಂತರ ಶ್ರೇಣಿಯಲ್ಲಿ 6ನೇ ಪದವು 3ನೇ ಪದದ 2ರಷ್ಟಕ್ಕಿಂತ 1 ಹೆಚ್ಚಾಗಿದೆ, 4ನೇ ಮತ್ತು 5ನೇ ಪದಗಳ ಮೊತ್ತವು 2ನೇ ಪದದ 5ರಷ್ಟಿದೆ, ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಿರಿ ಎಂದು ಪ್ರಶ್ನೆ ಇದೆ. ಪ್ರಶ್ನೆಯನ್ನು ಕೇರ್ಫುಲ್ ಆಗಿ ಓದಿ ಮಕ್ಕಳೇ. ಒಂದು ಸಮಾಂತರ ಶ್ರೇಣಿಯಲ್ಲಿ 6ನೇ ಪದವು ಅಂದರೆ A6, 3ನೇ ಪದದ ಅಂದರೆ A3, 3ನೇ ಪದ A3ಯ 2ರಷ್ಟಕ್ಕಿಂತ ಅಂದರೆ ಅದರದ್ದು ಡಬಲ್ 2ರಷ್ಟು 2 × A3 2ರಷ್ಟಕ್ಕಿಂತ 1 ಹೆಚ್ಚಾಗಿದೆ. ನಾವಿದು ಸಮೀಕರಣ ರೂಪದಲ್ಲಿ ಬರೆದುಕೊಳ್ಳೋಣ. 6ನೇ ಪದವು A6, ಓಕೆ, A3 ಅಂದರೆ 3ನೇ ಪದದ 2ರಷ್ಟು, ಅದಕ್ಕಿಂತ 1 ಹೆಚ್ಚಾಗಿದೆ. ನೆಕ್ಸ್ಟ್, 4ನೇ ಮತ್ತು 5ನೇ ಪದಗಳ ಮೊತ್ತವು 2ನೇ ಪದದ 5ರಷ್ಟಿದೆ ಎಂದು ಕೊಟ್ಟಿದ್ದಾರೆ. 4ನೇ ಪದ A4 ಮತ್ತು 5ನೇ ಪದ A5, ಅದರ ಮೊತ್ತ 2ನೇ ಪದದ 5ರಷ್ಟು A2, ಅದರ 5ರಷ್ಟು, ಓಕೆ. ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಿರಿ ಎಂದು ಪ್ರಶ್ನೆ ಇದೆ. ಸಮಾಂತರ ಶ್ರೇಣಿಯ ಯಾವುದೇ ಪದ ಕಂಡುಹಿಡಿಬೇಕು ಅಂತಂದರೆ ನಮಗೆ ಮೊದಲನೇ ಪದ ಗೊತ್ತಿರಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಗೊತ್ತಿರಬೇಕು. ಎ ಮತ್ತು ಡಿ ಎರಡೂ ಬೆಲೆ ಗೊತ್ತಿದ್ದರೆ ನಾವು ಶ್ರೇಣಿಯ ಯಾವುದೇ ಪದವನ್ನು ಕಂಡುಹಿಡಿಯಬಹುದು. ಸೊ ವಿದ್ಯಾರ್ಥಿಗಳೇ, ಈ ಎರಡು ಸಮೀಕರಣಗಳಿಂದ ನಾವು ಎ ಮತ್ತು ಡಿ ಬೆಲೆಯನ್ನು ಕಂಡುಹಿಡಿಯೋಣ. ಎ ಮತ್ತು ಡಿ ಸಹಾಯದಿಂದ 10ನೇ ಪದವನ್ನು ಕಂಡುಹಿಡಿಯಬಹುದು. ವಿದ್ಯಾರ್ಥಿಗಳೇ, ಇದು ಏನಿದೆ? ಹೌದು, ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಮೊದಲನೇ ಪದ ಎ, ಎರಡನೇ ಪದ A+D, ಎರಡನೇ ಪದ ಇದ್ದರೆ ಒಂದೇ ಡಿ ಬಂದಿದೆ. ಮೂರನೇ ಪದ A+2D, ಮೂರನೇ ಪದ ಕೇಳಿದರೆ 2D, ಒಂದು ಕಡಿಮೆ ಡಿ. ಅದೇ ರೀತಿ 4ನೇ ಪದ A+3D, 4ನೇ ಪದ ಕೇಳಿದರೆ ಡಿ ಒಂದು ಕಡಿಮೆ ಇರಬೇಕು, 3D ಆಗಿರಬೇಕು. 5ನೇ ಪದ A+4D, ಅದೇ ರೀತಿ 6ನೇ ಪದ ಅಂತಂದರೆ A+5D, 6ಕ್ಕಿಂತ ಒಂದು ಕಡಿಮೆ ಡಿ ಸೇರಿಸಬೇಕು. ಅದೇ ರೀತಿ 9ನೇ ಪದ ಅಂತಂದರೆ ಮಕ್ಕಳೇ ಎಸ್ A+8D, ಓಕೆ ಓಕೆ. ಬನ್ನಿ ಸಮೀಕರಣಗಳನ್ನು ಬಿಡಿಸೋಣ. 6ನೇ ಪದ ಅಂತಂದರೆ A+5D = 2, 3ನೇ ಪದ ಅಂತಂದರೆ A+2D + 1. ನೆಕ್ಸ್ಟ್, A+5D = 2A, 2A + 2 = 4D + 1. ನೆಕ್ಸ್ಟ್, ಡಿ ಪದಗಳನ್ನು ಎಡಭಾಗದಲ್ಲಿ ಬರೆಯಿರಿ, ಎ ಪದಗಳನ್ನು ಬಲಭಾಗದಲ್ಲಿ ಬರೆಯಿರಿ. 5D ರೈಟ್ ಸೈಡ್, 4D ಇದೆ ಲೆಫ್ಟ್ ಸೈಡ್ ಬಂದಿದ್ದು -4D ಆಗುತ್ತದೆ, = 2A. ಎಡಭಾಗದಲ್ಲಿರುವ ಎ ಇದು ಬಲಭಾಗದಲ್ಲಿ ಬಂದರೆ -A + 1. 5ರಿಂದ 4 ಹೋದರೆ 1D, ಇದು 2ರಿಂದ 1 ಹೋದರೆ 1A + 1. ಇದು ಸಮೀಕರಣ 1 ಆಗಿರಲಿ. ನೆಕ್ಸ್ಟ್, ಅದೇ ರೀತಿ ಈ ಸಮೀಕರಣವನ್ನು ಬಿಡಿಸೋಣ. 4ನೇ ಪದ ಅಂತಂದರೆ A+3D + 5ನೇ ಪದ ಅಂತಂದರೆ A+4D,
ಇಸ್ ಈಕ್ವಲ್ ಟು 5, ಎರಡನೇ ಪದ ಅಂತಂದರೆ ಎ ಪ್ಲಸ್ ಡಿ. ಎ ಮತ್ತು ಎ ಸೇರಿ 2 ಎ ಪ್ಲಸ್ 3 ಡಿ ಪ್ಲಸ್ 4 ಡಿ ಸೇರಿ 7 ಡಿ ಇಸ್ ಈಕ್ವಲ್ ಟು 5 ಎ ಪ್ಲಸ್ 5 ಡಿ. ನೆಕ್ಸ್ಟ್ 7 ಡಿ ಬಲಭಾಗದಲ್ಲಿರುವ 5 ಡಿ ನಾನು ಎಡಭಾಗದಲ್ಲಿ ಶಿಫ್ಟ್ ಮಾಡ್ತೇನೆ, ಮೈನಸ್ 5 ಡಿ ಇಸ್ ಈಕ್ವಲ್ ಟು 5 ಎ ಎಡಭಾಗದಲ್ಲಿರುವ 2 ಎ ರೈಟ್ ಸೈಡಿಗೆ ಬಲಭಾಗದಲ್ಲಿ ಶಿಫ್ಟ್ ಮಾಡಿದರೆ ಮೈನಸ್ 2 ಎ. ಇದು ಮೈನಸ್ ಮಾಡಿ, ಓಕೆ ಎಸ್, 2 ಡಿ ಇಸ್ ಈಕ್ವಲ್ ಟು 3 ಎ ನಮಗೆ ಸಿಗುತ್ತದೆ. ಈ ಹಂತದಲ್ಲಿ ಡಿ ಬೆಲೆ ಎ ಪ್ಲಸ್ 1, ಸಮೀಕರಣ 1 ನಾವು ಇಲ್ಲಿ ಬರಿಬೇಕು. 2 ಡಿ ಜಾಗದಲ್ಲಿ ಎ ಪ್ಲಸ್ 1 ಇಸ್ ಈಕ್ವಲ್ ಟು 3 ಎ. ನೆಕ್ಸ್ಟ್ 2 ಎ ಪ್ಲಸ್ 2 ಇಸ್ ಈಕ್ವಲ್ ಟು 3 ಎ. ಈ 2 ಎ ಅನ್ನು ನಾನು ರೈಟ್ ಸೈಡಿಗೆ ಶಿಫ್ಟ್ ಮಾಡ್ತೇನೆ. 2 ಇಸ್ ಈಕ್ವಲ್ ಟು 3 ಎ ಮೈನಸ್ 2 ಎ ಇಸ್ ಈಕ್ವಲ್ ಟು 3 2 ಹೋದರೆ 1 ಎ ನಮಗೆ ಸಿಗುತ್ತದೆ. ಸೊ ಎ ಇಸ್ ಈಕ್ವಲ್ ಟು 2, ಎ ಬೆಲೆ ನಮಗೆ ಸಿಕ್ಕಿದೆ. ಸೊ ಸಮೀಕರಣ 1 ನಾವು ಡಿ ಬೆಲೆ ಕಂಡುಹಿಡಿಬಹುದು. ಸಮೀಕರಣ 1, ಇದರಲ್ಲಿ ಎ ಬೆಲೆ ಆದೇಶಿಸಿ, ಎ ಇಸ್ ಈಕ್ವಲ್ ಟು 2 ಪ್ಲಸ್ 1 ಕೂಡಿಸಿದರೆ ಡಿ ಬೆಲೆ 3. ಇವಾಗ ನಮಗೆ ಎ ಮತ್ತು ಡಿ ಬೆಲೆ ಸಿಕ್ಕಿದೆ. ಇದರ ಸಹಾಯದಿಂದ ನಾವು 10ನೇ ಪದವನ್ನು ಕಂಡುಹಿಡಿಯಬಹುದು. 10ನೇ ಪದ ಕಂಡುಹಿಡಿಯಲು ಈ ಸೂತ್ರ, ಎ ಎನ್ ಸೂತ್ರ ನೆನಪಿದೆ ಅಲ್ವಾ ಮಕ್ಕಳೇ? ಓಕೆ, ಎ ಎನ್ ಇಸ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ 1 ಇಂಟು ಡಿ. ಎನ್ ಬೆಲೆ ಎಷ್ಟು ಅಬ್ಸರ್ವ್ ಮಾಡಿ, ಎಸ್ 10ನೇ ಪದ ಎಂದು ಕೊಟ್ಟಿದ್ದಾರೆ, ಎನ್ ಬೆಲೆ 10. ಎ 10 ಇಸ್ ಈಕ್ವಲ್ ಟು ಎ ಜಾಗದಲ್ಲಿ 2, ಎನ್ ಬೆಲೆ 10, ಡಿ ಜಾಗದಲ್ಲಿ 3. ನೆಕ್ಸ್ಟ್ 2 ಪ್ಲಸ್, ಇದು ಮೈನಸ್ ಮಾಡಿದರೆ 9, ಇದು 3. ಮುಂದಿನ ಹಂತ 2 ಪ್ಲಸ್ 9 ಮೂರಲಿ 27 ಕೂಡಿಸಿದ್ರೆ 29. ಎ 10 ಇಸ್ ಈಕ್ವಲ್ ಟು 29. ಇದು ಸಮಾಂತರ ಶ್ರೇಣಿಯ 10ನೇ ಪದ ಆಗಿದೆ. ಇದು ನಮಗೆ ಬೇಕಾಗಿರುವ ಉತ್ತರ. ನನ್ನ ಹೆಸರು ಅರ್ಷಿಯಾ ನಾಸ್ ಫ್ರಮ್ ಗುಲ್ಬರ್ಗ. ಇದೇ ರೀತಿ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ಸಮಾಂತರ ಶ್ರೇಣಿ ಅಥವಾ ಯಾವುದೇ ಒಂದು ಅಧ್ಯಾಯದ ಡಿಫಿಕಲ್ಟಿ ಲೆವೆಲ್ ಕ್ವೆಶನ್ಸನ್ನು ಸರಳವಾಗಿ ಬಿಡಿಸಲು ಪ್ರಯತ್ನ ಮಾಡುತ್ತೇನೆ. ನಿಮ್ಮಲ್ಲಿ ಯಾವುದಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಇದಕ್ಕೆ ಪರಿಹಾರವನ್ನು ಕೊಡಲು ಪ್ರಯತ್ನಿಸುತ್ತೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.